ಆ ಸಂಜೆ ವರ್ಷಿಣಿ ತನ್ನನ್ನು ನೋಡಲು ಬರುವ ಹುಡುಗನಿಗಾಗಿ ತಯಾರಾಗುತ್ತಾ ತಿಳಿ ಗುಲಾಬಿ ಬಣ್ಣದ ಸೀರೆಯಲ್ಲಿ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡಿಕೊಂಡಳು. ಅವಳ ಕಣ್ಣುಗಳಲ್ಲಿ ನಾಚಿಕೆಯಿಂದ ಕೂಡಿದ ಹೊಳಪು, ತುಟಿಗಳ ಮೇಲೆ ತೆಳುವಾದ ನಗು, ಕತ್ತಿನಲ್ಲಿ ಮಿನುಗುವ ಸರ ಅವಳ ಸೌಂದರ್ಯವನ್ನು ಇಮ್ಮಡಿಗೊಳಿಸಿತು. ಅವಳನ್ನು ನೋಡಲು ಬಂದ ಹುಡುಗ ಸೌಮ್ಯಕ್ ವರ್ಷಿಣಿಯನ್ನು ಮೊದಲ ಕ್ಷಣದಲ್ಲಿ ನೋಡಿದಾಗಲೇ ಅವಳ ಸೌಂದರ್ಯಕ್ಕೆ ಮಂತ್ರಮುಗ್ಧನಾದನು. ಅವಳ ಚಲನೆಗಳು, ನಡಿಗೆಯ ಸೊಬಗು, ಕಣ್ಣುಗಳ ಆಕರ್ಷಣೆ ಅವನ ಹೃದಯವನ್ನು ಕ್ಷಣದಲ್ಲಿ ಕದ್ದುಕೊಂಡವು. ಈ ಹುಡುಗಿ ನನ್ನ ಜೀವನದ ಬೆಳಕು ಎಂದು ಮನಸ್ಸಿನಲ್ಲಿ ಯೋಚಿಸಿದ ಸೌಮ್ಯಕ್ ತಕ್ಷಣವೇ ಮದುವೆಗೆ ಒಪ್ಪಿಕೊಂಡನು. ಆಗಲೇ ಸ್ವಲ್ಪ ಕತ್ತಲಾಗಿತ್ತು. ವರ್ಷಿಣಿ ಸೌಮ್ಯಕ್ನೊಂದಿಗೆ ಒಂಟಿಯಾಗಿ ಮಾತನಾಡಲು ಇಚ್ಛಿಸಿದಳು. ಮನೆಯ ಹಿಂಭಾಗದ ತೋಟದಲ್ಲಿ ಚಂದ್ರಕಾಂತಿಯ ಬೆಳದಿಂಗಳಲ್ಲಿ ಹೂವಿನ ಸುಗಂಧದಿಂದ ತುಂಬಿದ ವಾತಾವರಣದಲ್ಲಿ ಅವರು ನಡೆಯುತ್ತಿದ್ದರು. ವರ್ಷಿಣಿ ನಾಚಿಕೆಯಿಂದ, ನೀವು ನನ್ನನ್ನು ಸುಂದರವಾಗಿದ್ದೇನೆ ಎಂದಿದ್ದೀರಿ, ಧನ್ಯವಾದಗಳು ಎಂದಳು. ಅವಳ ಧ್ವನಿಯಲ್ಲಿ ಜೇನಿನಂತಹ ಮಾಧುರ್ಯವಿತ್ತು. ಸೌಮ್ಯಕ್ ಅವಳ ಕಣ್ಣಿನಲ್ಲಿ ಕಣ್ಣನ್ನಿಟ್ಟು, ವರ್ಷಿಣಿ, ನಿನ್ನ ಕಣ್ಣುಗಳು 2 ನಕ್ಷತ್ರಗಳಂತಿವೆ. ನಿನ್ನನ್ನು ನೋಡುತ್ತಿರುವಾಗ ನನ್ನ ಹೃದಯವು ಸಿಹಿಯಾದ ಕನಸಿನಲ್ಲಿ ತೇಲುತ್ತದೆ ಎಂದನು. ಅವನ ಧ್ವನಿಯಲ್ಲಿ ಗಾಢವಾದ ಆಕಾಂಕ್ಷೆಯಿತ್ತು. ವರ್ಷಿಣಿ ತಡವರಿಸುತ್ತಾ, ಸೌಮ್ಯಕ್, ನಾನು ನಿಮಗೆ ಒಂದು ವಿಷಯವನ್ನು ಹೇಳಬೇಕು. ನನಗೆ ಈ ಹಿಂದೆ ಒಬ್ಬ ಹುಡುಗನ ಜೊತೆಗೆ ಪರಿಚಯವಿತ್ತು. ನಾನು ಅವನನ್ನು ಪ್ರೀತಿಸಿದ್ದೆ. ಆದರೆ ಅವನು ನನ್ನನ್ನು ಮೋಸಗೊಳಿಸಿದನೆಂದು ಗೊತ್ತಾದ ಮೇಲೆ ಅವನಿಂದ ಬೇರೆಯಾದೆ ಎಂದಳು. ಸೌಮ್ಯಕ್ ಅವಳ ಕೈಯನ್ನು ಮೃದುವಾಗಿ ಹಿಡಿದು, ವರ್ಷಿಣಿ, ನಿನ್ನ ಭೂತಕಾಲವು ನನ್ನ ಪ್ರೀತಿಯನ್ನು ಬದಲಾಯಿಸುವುದಿಲ್ಲ. ನಿನ್ನ ನೇರ ನುಡಿ, ಇನ್ನು ಮುಂದೆ ನನ್ನ ಜೊತೆ ಹೇಗೆ ಇರುತ್ತೀಯೋ ಅದು ನನಗೆ ಮುಖ್ಯ. ನೀನು ನನ್ನೊಂದಿಗೆ ಮುಚ್ಚುಮರೆಯಿಲ್ಲದೆ ಹೀಗೆ ನಡೆದುದನ್ನ ಹಂಚಿಕೊಂಡಿದ್ದು ನಿನ್ನನ್ನು ಇನ್ನಷ್ಟು ಹತ್ತಿರವಾಗಿಸಿದೆ ಎಂದನು. ಆ ಕ್ಷಣದಲ್ಲಿ ಬೆಳದಿಂಗಳ ಬೆಳಕಿನಲ್ಲಿ ವರ್ಷಿಣಿಯ ಕಣ್ಣುಗಳು ಮಿನುಗಿದವು. ಸೌಮ್ಯಕ್ನೊಂದಿಗೆ ಹೊಸ ಬಂಧವು ಆರಂಭವಾಯಿತೆಂದು ಭಾಸವಾಯಿತು. ಸೌಮ್ಯಕ್ ತನ್ನ ಬಗ್ಗೆ ಹೇಳಿದನು, ನನಗೆ ಅಮ್ಮ ಅಪ್ಪ ಇಲ್ಲ. ಒಬ್ಬ ಚಿಕ್ಕ ತಮ್ಮ ಸ್ವರೂಪಿದ್ದಾನೆ. ಆದರೆ ಅವನು ಕೆಟ್ಟವರ ಸಹವಾಸಕ್ಕೆ ಬಿದ್ದು ಮನೆಯಿಂದ ಓಡಿ ಹೋಗಿದ್ದಾನೆ ಎಂದನು. ಹಾಗೆ ಹೇಳುವಾಗ ಅವನ ಕಣ್ಣುಗಳಲ್ಲಿ ದುಃಖವಿತ್ತು. ವರ್ಷಿಣಿ ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದು, ಸೌಮ್ಯಕ್, ನೀನು ಒಳ್ಳೆಯ ವ್ಯಕ್ತಿ. ನಿನ್ನ ತಮ್ಮ ಹಿಂತಿರುಗಿ ಬರುತ್ತಾನೆ. ದಯವಿಟ್ಟು ಆ ಯೋಚನೆ ಬಿಡು ಎಂದಳು. ಅವಳ ಧ್ವನಿಯಲ್ಲಿ ಸಾಂತ್ವನವಿತ್ತು. ಇನ್ನೇನು 2 ಮನಸ್ಸುಗಳು ಒಂದಾದ ಮೇಲೆ ಒಳ್ಳೆಯ ಮುಹೂರ್ತದಲ್ಲಿ ಸೌಮ್ಯಕ್ ಮತ್ತು ವರ್ಷಿಣಿಯ ಮದುವೆ ಆಡಂಬರವಾಗಿ ನಡೆಯಿತು. ಮೊದಲ ರಾತ್ರಿಯಂದು ವರ್ಷಿಣಿ ಕೋಣೆಗೆ ಕಾಲಿಟ್ಟಾಗ ತಿಳಿನೀಲಿ ಬಣ್ಣದ ಸೀರೆಯಲ್ಲಿ ಹೂವನ್ನು ಮುಡಿದು ಮುಖದಲ್ಲಿ ನಾಚಿಕೆಯಿಂದ ಕೂಡಿದ ನಗುವಿನೊಂದಿಗೆ ಚಂದ್ರನ ಕಾಂತಿಯಿಂದ ಮಿನುಗುತ್ತಿದ್ದಳು. ಕೋಣೆಯಲ್ಲಿ ಮಲ್ಲಿಗೆ ಹೂವಿನ ಸುಗಂಧ, ದೀಪಗಳ ಹೊಳಪು, ತಂಪಾದ ಗಾಳಿಯು ವಾತಾವರಣವನ್ನು ಶೃಂಗಾರಮಯವಾಗಿಸಿತ್ತು. ಸೌಮ್ಯಕ್ ಅವಳನ್ನು ನೋಡಿ ಒಂದು ಕ್ಷಣ ಅವನ ಉಸಿರು ನಿಂತಂತೆ ಭಾಸವಾಯಿತು. ವರ್ಷಿಣಿ, ಈ ರಾತ್ರಿ ನೀನು ಸಾಕ್ಷಾತ್ ಅಪ್ಸರೆಯಂತಿದ್ದೀಯಾ ಎಂದನು. ಅವಳ ಕಡೆಗೆ ನಡೆಯುತ್ತಾ ಅವನ ಕಣ್ಣುಗಳಲ್ಲಿ ಆರಾಧನೆಯಿಂದ ಕೂಡಿದ ಆಕರ್ಷಣೆಯಿತ್ತು. ವರ್ಷಿಣಿ ನಾಚಿಕೆಯಿಂದ ತಲೆ ತಗ್ಗಿಸಿ, ಸೌಮ್ಯಕ್, ನಿನ್ನ ಮಾತುಗಳು ನನ್ನನ್ನು ಎಲ್ಲಿಗೋ ಕೊಂಡೊಯ್ಯುತ್ತಿವೆ ಎಂದಳು. ಅವಳ ಧ್ವನಿಯಲ್ಲಿ ತೆಳುವಾದ ಕಂಪನವಿತ್ತು. ಸೌಮ್ಯಕ್ ಅವಳ ಮುಖವನ್ನು ತನ್ನ ಕೈಗಳಲ್ಲಿ ತೆಗೆದುಕೊಂಡು, ನಿನ್ನ ನಾಚಿಕೆ, ನಿನ್ನ ನಗು, ನಿನ್ನ ಕಣ್ಣುಗಳ ಮಾಯಾಶಕ್ತಿಯು ನನ್ನನ್ನು ಹುಚ್ಚನನ್ನಾಗಿಸುತ್ತಿದೆ ಎಂದನು. ಅವಳ ಹಣೆಯ ಮೇಲೆ ಮೃದುವಾದ ಮುತ್ತು ಇಟ್ಟನು. ವರ್ಷಿಣಿ ಒಂದು ಕ್ಷಣ ಕಣ್ಣು ಮುಚ್ಚಿ ಅವನ ಸ್ಪರ್ಶದ ಸುಖದಲ್ಲಿ ಕರಗಿಹೋದಳು. ಸೌಮ್ಯಕ್ ಅವಳನ್ನು ಮೃದುವಾಗಿ ಆಲಂಗಿಸಿ ತಬ್ಬಿಕೊಂಡು, ವರ್ಷಿಣಿ, ನೀನು ನನ್ನ ಹೃದಯದಲ್ಲಿ ಸಿಹಿಯಾದ ರಾಗದಂತೆ ನಡೆಯುತ್ತೀಯಾ ಎಂದನು. ಅವಳ ತುಟಿಗಳ ಮೇಲೆ ಮೃದುವಾಗಿ ಸ್ಪರ್ಶಿಸಿದನು. ಆ ಮುತ್ತು ಕಮಲದ ದಳದಂತೆ ಮೃದುವಾಗಿತ್ತು, ಆದರೆ ಗಾಢವಾದ ಆಕರ್ಷಣೆಯಿಂದ ತುಂಬಿತ್ತು. ವರ್ಷಿಣಿ ಅವನ ಆಲಿಂಗನದಲ್ಲಿ ಮುಳುಗುತ್ತಾ, ಸೌಮ್ಯಕ್, ನಿನ್ನ ಪ್ರೀತಿಯಲ್ಲಿ ನಾನು ನನ್ನನ್ನು ಮರೆಯುತ್ತಿದ್ದೇನೆ ಎಂದಳು. ಅವಳ ಕಣ್ಣುಗಳಲ್ಲಿ ಪ್ರೀತಿಯಿಂದ ಕೂಡಿದ ಹೊಳಪಿತ್ತು. ಆ ರಾತ್ರಿ ಸೌಮ್ಯಕ್ ವರ್ಷಿಣಿಯ ಸೌಂದರ್ಯವನ್ನು ಆನಂದಿಸುತ್ತಾ, ಅವಳ ಪ್ರತಿಸ್ಪರ್ಶದಲ್ಲಿ, ನಗುವಿನಲ್ಲಿ, ಸೌಮ್ಯವಾದ ದನಿಯಲ್ಲಿ ಮಾತನಾಡುತ್ತಾ ಅವಳಿಗೆ ತನ್ನ ಹೃದಯವನ್ನು ಅರ್ಪಿಸಿದನು. ಅವನು ಅವಳ ಸೀರೆಯ ಸೆರಗಿನ ತುದಿಯನ್ನು ಮೃದುವಾಗಿ ಸ್ಪರ್ಶಿಸುತ್ತಾ, ವರ್ಷಿಣಿ, ನಿನ್ನ ಸೌಂದರ್ಯವು ಸಮುದ್ರದಂತಿದೆ. ನಾನು ಎಷ್ಟೇ ಆಳವಾಗಿ ಮುಳುಗಿದರೂ ಇನ್ನೂ ದಾಹ ತೀರುವುದಿಲ್ಲ ಎಂದನು. ಅವನ ಧ್ವನಿಯಲ್ಲಿ ತೀವ್ರವಾದ ಆಕಾಂಕ್ಷೆಯಿತ್ತು. ವರ್ಷಿಣಿ ಕಿರು ನಗುವಿನೊಂದಿಗೆ, ಸೌಮ್ಯಕ್, ನಿನ್ನ ಈ ಆಕಾಂಕ್ಷೆಯನ್ನು ನೋಡಿದರೆ ನೀನು ಒಂದೇ ರಾತ್ರಿಯಲ್ಲಿ ನನ್ನನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಲು ಬಯಸುತ್ತಿದ್ದೀಯಾ? ಸ್ವಲ್ಪವಾದರೂ ನಾಳೆಗೆ ಉಳಿಸು ಎಂದಳು. ಅವಳ ಕಣ್ಣುಗಳಲ್ಲಿ ತುಂಟತನದ ಹೊಳಪಿತ್ತು. ಸೌಮ್ಯಕ್ ಅವಳನ್ನು ಇನ್ನಷ್ಟು ಹತ್ತಿರಕ್ಕೆ ಎಳೆದುಕೊಂಡು, ನಿನ್ನೊಂದಿಗಿರುವ ಪ್ರತಿ ಕ್ಷಣವೂ ಜೀವನದ ರಾಗವಾಗಿದೆ. ವರ್ಷಿಣಿ, ನೀನು ನನ್ನ ಉಸಿರಿನಂತಿದ್ದೀಯಾ ಎಂದನು. ಆ ರಾತ್ರಿ ಅವರ ಪ್ರೀತಿಯು ಸಿಹಿಯಾದ ಕನಸಿನಂತೆ ಕೋಣೆಯ ಹೂವಿನ ಸುಗಂಧದಲ್ಲಿ, ಚಂದ್ರಕಾಂತಿಯಲ್ಲಿ ಮುಳುಗಿಹೋಯಿತು.